ನೀ ನನ್ನ ಮ್ಯಾಗ ಕೈ ಮಾಡಿಲ್ಲ ಐತಿ ದೊಡ್ಡ ಗೌಡ್ರ ಮನೆಗೆ ನ್ಯಾಯ ಕೊಡ್ಸಿಲ್ಲ. ನನ್ನ ಹೆಸರು ಗೌಡನೇ ಅಲ್ಲ ತಮ್ಮ, ನೀನೇ ಸಾಕ್ಷಿ. ಒಂದೇ ನೀನ್ ನನ್ನ ಪರ ಸಾಕ್ಷಿ ಹೇಳಿಲ್ಲ ಅಂದಿ, ನೀನ್ ನಾಳೆ ಊರ ಬದುಕಾಕೆ ಬಿಡುದಿಲ್ಲ. ನಿನಗ ಗೊತ್ತಲ್ಲ ಯಾರು ಗೌಡ? ಅಪ್ಪಿ ನಾವ್ ಶೆಟ್ರು. ನಿಮ್ ಮನೆ ಏನ್ ಕಾಗದ ಪತ್ರ ಹೊಲ ಮನಿ ಪತ್ರಗಳೆಲ್ಲ ನಮ್ಮ ಮನ್ಯಾಗ ಅದಾವ. ಮೊನ್ನೆ ಸಾಲ ಒಯ್ದಿನಿ, ಅದು ಸುಖ ನಮ್ಮ ತೆಗದಾವ್. ಹೊಲ ಮನಿ ಎಲ್ಲ ಡಕ್ ಖರೀದಿ ಮಾಡ್ಕೊಂದಿನ ಮನಿ ಬಿಟ್ಟು ಹೊರಗೆ ಹಾಕ್ಬಿಡ್ತೀನಿ. ಹುಷಾರಿರು. ಇದು ನೋಡಿಯಲ್ಲ, ಸೀದಾ ಗೌಡ್ರ ಮುಂದ್ ಬಂದು ನನ್ನ ಪರವಾಗಿ ಸಾಕ್ಷಿ ಹೇಳ್ಬೇಕು. ನೀ ಅಲ್ಲಿ ಉಳ್ಕೋತಿ ಮಗನೇ. ಅಚ್ಚ ನಾಟಕ ಇದು. ಅಮ್ಮ ಊರ ಬಾಳೆ ಮಾಡ್ಬೇಕ, ನಾನು ಕೇಳಿ ಮಾಡ್ಬೇಕು. ನೀನು ಗೊತ್ತಿಲ್ಲ ಮನ್ಯಾಗ ಸಂಸಾರ ಮಾಡ್ಬೇಕ. ನನಗೆ ವಿಚಾರ ಮಾಡಿ ಹೇಳ್ತೀನ. ಮನಿ ಬಿಟ್ಟು ಹೊತ್ತು ಹೊರ ಹಾಕ್ತೀನಿ. ಮನ್ಯಾಗ ಮುಂದಿನಲ್ಲ ಆಯ್ತು. ಊರ ಬದುಕಾಕೆ ಹೆಂಗ್ ಹೇಳ್ತಾನ ನಾನು ನೋಡ್ತೀನವ. ಶೆಟ್ರ ಹಂಗಲ್ರಿ, ಶೆಟ್ರ ನಾನು ನೋಡಿ ಬಾಳೆ ಮಾಡಿ ತೋರ್ಸಿನಿ ಗೌಡ್ರ ಅದ ಹಂಗಲ್ರಿ. ನನಗೇನು ಗೊತ್ತಿಲ್ಲ, ನನ್ನ ಪರ ಹೇಳ್ಬೇಕು ನೀನು. ನೀ ಬಾಳೆ ಮಾಡಿ ತೋರ್ಸಿ ಐತಿ. ಶೆಟ್ರ ಹಂಗೆ ನಂದು ಗ್ಯಾರಂಟಿ ಊರ ಬಾಳೆ ಮಾಡ್ಬೇಕ ಗೊತ್ತದಲ್ಲ ಗೌಡ. ಮನಿ ಖಾಲಿ ಮಾಡೋ ಜವಾಬ್ದಾರಿ ನಂದು ಐತಿ. ನೀ ಬದುಕು ಮಾಡಿ ತೋರ್ಸಿ. ಇವ ನನ್ನ ಹಂಗೆ ಇರೋದಾನೆ ಐತಿ. ಅವನು ಬಾಳೆ ಮಾಡ್ಲಿ. ಎಲ್ಲಿ ಬಂದು ಸಿಕ್ಕೋದ್ ನಾವು ಮರ. ಸುಮ್ಮನೆ ನನ್ನ ಪಾಡಿಗೆ ನಾವು ಹೋದ್ರೆ ಹೋಗಿದ್ನಲ್ಲ ಕಡೆ ಕಿರಿಕಿರಿ. ಸುಮ್ಮನೆ ನಿಂತು ಊರು ಹಿರಿಯಂಗೈತಿ ಜಗಳ ಬಿಡ್ಸಕ್ ಹೋಗಿ. ಈ ಕಡೆ ಶೆಟ್ರು ಮನಿ ಪತ್ರ ಎಲ್ಲ ಹಿಡ್ಕೊಂಡು ಕೂತಾನ ಮನೆಯಿಂದ ಹೊರಗೆ ಆಗ್ತದೆ. ಗೌಡ್ರು ಊರಾಗ ಬಾಳೆ ಮಾಡಕ್ ಬಿಡಂಗಿಲ್ಲ. ಈಗ ಹೆಂಗ್ ಮಾಡೋದಪ್ಪ.